ಹಿಂದಿನ ಭಾಗದಲ್ಲಿ ಶ್ರೀ ಭಗವದ್ಗೀತೆ ಯಾಕೆ ಓದಬೇಕು ಅದರ ವಿವರಣೆ ಓದಿದರೆ ಎಷ್ಟೆಲ್ಲ ಪ್ರಯೋಜನಗಳಿವೆ ಅದರ ವಿವರಗಳು ತಿಳ್ಕೊಂಡಿದ್ದೀವಲ್ಲ ಇವಾಗ ಶ್ರೀ ಭಗವದ್ಗೀತೆಯಲ್ಲಿ ಎಷ್ಟು ಅಧ್ಯಾಯಗಳಿದೆ ಅದರ ಎಷ್ಟು ಶ್ಲೋಕಗಳಿದೆ ತಿಳಿದುಕೊಳ್ಳೋಣ ಭಗವದ್ಗೀತೆಯಲ್ಲಿ ಒಟ್ಟು 18 ಅಧ್ಯಾಯಗಳಿವೆ ಅದರ ವಿವರ ಇಲ್ಲಿದೆ ವಿಷಾದ ಯೋಗ ಇದರಲ್ಲಿ ಒಟ್ಟು 46 ಶ್ಲೋಕಗಳು ಬರುತ್ತವೆ ಸಾಂಖ್ಯಯೋಗ ಇದರಲ್ಲಿ ಒಟ್ಟು 72 ಶ್ಲೋಕಗಳು ಬರುತ್ತವೆ ಕರ್ಮಯೋಗ ಇದರಲ್ಲಿ ಒಟ್ಟು 43 ಶ್ಲೋಕಗಳು ಬರುತ್ತವೆ ಜ್ಞಾನಯೋಗ ಇದರಲ್ಲಿ ಒಟ್ಟು 42 ಶ್ಲೋಕಗಳು ಬರುತ್ತವೆ ಕರ್ಮ ವೈರಾಗ್ಯ ಯೋಗ ಇದರಲ್ಲಿ ಒಟ್ಟು 29 ಶ್ಲೋಕಗಳು ಬರುತ್ತವೆ ಅಭ್ಯಾಸ ಯೋಗ ಇದರಲ್ಲಿ ಒಟ್ಟು 47 ಶ್ಲೋಕಗಳು ಬರುತ್ತವೆ ಪರಮಹಂಸ ವಿಜ್ಞಾನ ಯೋಗ ಇದರಲ್ಲಿ ಒಟ್ಟು 30 ಶ್ಲೋಕಗಳು ಬರುತ್ತವೆ ಅಕ್ಷರ ಪರಬ್ರಹ್ಮಣ ಯೋಗ ಇದರಲ್ಲಿ ಒಟ್ಟು 28 ಶ್ಲೋಕಗಳು ಬರುತ್ತವೆ ರಾಜ ವಿದ್ಯಾ ಗುಹ್ಯ ಯೋಗ ಇದರಲ್ಲಿ ಒಟ್ಟು 34 ಶ್ಲೋಕಗಳು ಬರುತ್ತವೆ ವಿಭೂತಿ ವಿಸ್ತಾರ ಯೋಗ ಇದರಲ್ಲಿ ಒಟ್ಟು 42 ಶ್ಲೋಕಗಳು ಬರುತ್ತವೆ ವಿಶ್ವರೂಪ ದರ್ಶನ ಯೋಗ ಇದರಲ್ಲಿ ಒಟ್ಟು 55 ಶ್ಲೋಕಗಳು ಬರುತ್ತವೆ ಭಕ್ತಿ ಯೋಗ ಇದರಲ್ಲಿ ಒಟ್ಟು 20 ಶ್ಲೋಕಗಳು ಬರುತ್ತವೆ ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ ಇದರಲ್ಲಿ ಒಟ್ಟು 35 ಶ್ಲೋಕಗಳು ಬರುತ್ತವೆ ಗುಣತ್ರಯ ವಿಭಾಗ ಯೋಗ ಇದರಲ್ಲಿ ಒಟ್ಟು 27 ಶ್ಲೋಕಗಳು ಬರುತ್ತವೆ ಪುರುಷೋತ್ತಮ ಯೋಗ ಇದರಲ್ಲಿ ಒಟ್ಟು 20 ಶ್ಲೋಕಗಳು ಬರುತ್ತವೆ ದೈವಾಸುರ ಸಂಪತ್ ವಿಭಾಗ ಯೋಗ ಇದರಲ್ಲಿ ಒಟ್ಟು 24 ಶ್ಲೋಕಗಳು ಬರುತ್ತವೆ ಶ್ರದ್ಧಾತ್ರಯ ವಿಭಾಗ ಯೋಗ ಇದರಲ್ಲಿ ಒಟ್ಟು 28 ಶ್ಲೋಕಗಳು ಬರುತ್ತವೆ ಮೋಕ್ಷ ಉಪದೇಶ ಯೋಗ ಇದರಲ್ಲಿ ಒಟ್ಟು 78 ಶ್ಲೋಕಗಳು ಬರುತ್ತವೆ ಹಾಗೆ ಭಗವದ್ಗೀತೆಯ ಇತಿಹಾಸವೇನು ಅನ್ನೋದನ್ನು ತಿಳಿದುಕೊಳ್ಳೋಣ ಮೂಲತಃ ಭಗವದ್ಗೀತೆಯು ಕ್ರಿಸ್ತಪೂರ್ವ ಸುಮಾರು 3100 ವರ್ಷಗಳ ಹಿಂದೆ ಶ್ರೇಷ್ಠ ಮುನಿಗಳಾದ ವ್ಯಾಸರು ರಚಿಸಿದ ಪುರಾತನ ಐತಿಹಾಸಿಕ ಗ್ರಂಥವಾದ ಮಹಾಭಾರತದೊಳಗೆ ಒಟ್ಟು 117 ಅಧ್ಯಾಯಗಳನ್ನೊಳಗೊಂಡಿರುವ ಭೀಷ್ಮ ಪರ್ವ ಎಂದು ತಿಳಿಯಲಾದ 6ನೇ ಸ್ಕಂದದಲ್ಲಿ ಕಂಡುಬರುತ್ತದೆ ಮೊದಲಿಗೆ ವ್ಯಾಸರು ಮಹಾಭಾರತದ 8800 ಮುಖ್ಯ ಶ್ಲೋಕಗಳನ್ನು ಬರೆದರು ತರುವಾಯ ಅವರ ಶಿಷ್ಯರಾದ ವೈಶಂಪಾಯನರು ಮತ್ತು ಸೂತರು ಕಟ್ಟಕಡೆಗೆ ಮಹಾಭಾರತ 100,000 ಶ್ಲೋಕಗಳನ್ನೊಳಗೊಳ್ಳುವ ತನಕ ಇನ್ನೂ ಹೆಚ್ಚಿನ ಐತಿಹಾಸಿಕ ವಿವರಗಳನ್ನು ಅದಕ್ಕೆ ಸೇರಿಸಿದರು ಇನ್ನಷ್ಟು ಭಗವದ್ಗೀತೆ ಇತಿಹಾಸವನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ ಸರ್ವೇ ಜನ ಸುಖಿನೋ ಭವಂತು